ಸಾಕ್ಷಿ ಸಾಕ್ಷಿ ಹೇಗಿದೆಯಾ ಸಾಕ್ಷಿ? ನೀವ್ ಯಾಕ್ರಿ ಬಂದ್ರಿ ಇಲ್ಲಿಗೆ? ನನ್ ಸತ್ತಿದಿನ ಬದುಕಿದಿನ ನೋಡೋದಕ್ ಬಂದ್ರ? ಹೊರಟು ಹೋಗಿ ಇಲ್ಲಿಂದ. ಯಾಕೆ ಸಾಕ್ಷಿ ಹೀಗೆಲ್ಲ ಮಾತಾಡ್ತಿದ್ಯಾ? ನನಗೆ ತಾಯಿ ಇದ್ದಾಗಲ್ವಾ? ನಾನ್ ನಿನ್ ಸಾವನ್ ಬಯಸ್ತೀನ ಹೇಳು? ಸಾಕು, ನೀವು ನನ್ನ ತಾಯಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಕಾಲಿನ ಧೂಳಿಗೂ ಸಮ ಇಲ್ಲ ನೀವು. ನಿಮ್ಮಂತ ವಿಷ ಜಂತುನ ನಂಬಿ ನನ್ನ ಮನೇಲಿ ಇಟ್ಕೊಂಡಲ್ಲ, ನನಗ್ ಬುದ್ಧಿ ಇಲ್ಲ. ಸಾಕ್ಷಿ ಪ್ಲೀಸ್ ಕಣೆ, ಹೀಗೆಲ್ಲ ಮಾತಾಡ್ಬೇಡ. ನಾನು ನಿನಗೆ ಕೇಳ ಬಯಸ್ತೀನೇನೆ. ನೋಡು, ನನ್ನ ನಿನ್ನ ಮಧ್ಯೆ ತಂದಿಡ್ಬೇಕು ಅಂತಲೇ ಯಾರೋ ಹೀಗೆಲ್ಲ ಸುಳ್ಳು ಹೇಳಿದ್ದಾರೆ. ನೀವು ಒಳ್ಳೆಯವರು ಅಂತ ಇಷ್ಟು ದಿನ ನಂಬಿದ್ನಲ್ಲ, ಅದು ಸುಳ್ಳು. ರಂಜಿತ್ ಸಾರಿ ಸಾರಿ ಬಡ್ಕೊಂಡ್ರು ನೀವೆಂತವ್ರು ಅಂತ. ಆದ್ರೆ ನಾನು ಅವ್ರ ಮಾತನ್ನ ನಂಬಲಿಲ್ಲ. ನಿಮ್ ಪರ ವಹಿಸ್ಕೊಂಡು ಮಾತಾಡಿದಕ್ಕೆ ಒಳ್ಳೆ ಬಳುವಳಿನೇ ಕೊಟ್ಟಿದ್ದೀರಾ. ನೋಡಿ, ನಾನು ತಲೆ ಕೆಟ್ಟು ಏನಾದ್ರೂ ಮಾತಾಡೋದಕ್ಕಿಂತ ಮುಂಚೆ ಇಲ್ಲಿಂದ ಹೊರಟು ಹೋಗಿ. ಥ್ಯಾಂಕ್ಸ್. ನೀನೇನು ನನಗೆ ಥ್ಯಾಂಕ್ಸ್ ಹೇಳೋದು ಬೇಕಾಗಿಲ್ಲ. ನಿನ್ನಂಥವನಿಂದ ಥ್ಯಾಂಕ್ಸ್ ಹೇಳ್ಕೊಳಕ್ಕೆ ನನಗೂ ಇಷ್ಟ ಇಲ್ಲ. ಮೊದಲು ನಿನ್ನ ಹೆಂಡ್ತಿನ ಸರಿಯಾಗಿ ನೋಡ್ಕೊಳೋದು ಕಲಿಯೋ. ಇವತ್ತು ನಾ ಟೈಮಿಗೆ ಸರಿಯಾಗಿ ಬರ್ದೇ ಹೋಗಿದ್ದಿದ್ರೆ ಏನಾಗ್ತಿತ್ತೋ ಏನೋ. ಒಬ್ಬೊಬ್ಬಳನ್ನೇ ಎಲ್ಗೂ ಕಳಿಸ್ಬೇಡಕೋಣೋ. ಮದುವೆ ಅಂತ ಆಗ್ಬಿಡ್ತೀರಾ, ಜವಾಬ್ದಾರಿ ಇರಲ್ಲ, ಏನೂ ಇರಲ್ಲ. ನನ್ನ ಹೆಂಡ್ತಿನ ಸರಿಯಾದ ಸಮಯಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಸೇರಿಸಿದ್ದಕ್ಕೆ ಥ್ಯಾಂಕ್ಸ್. ನಿನ್ನಿಂದ ಜವಾಬ್ದಾರಿ ಪಾಠ ಕಲಿಬೇಕಾಗಿಲ್ಲ ನಾನು. ಈ ಗಾಂಚಲಿಗೆ ಏನೂ ಕಮ್ಮಿ ಇಲ್ಲ. ಏನ್ ಗಾಂಚಲಿ ಹೇಳೋ? ಏನೋ ದೊಡ್ಡದಾಗ ಕೊಚ್ಕೋತೀಯಾ? ಮದುವೆ ಮಂಟಪದಿಂದ ಎದ್ದು ಹೋದೆ, ನನ್ನ ತಂಗಿ ಜೀವನ ಹಾಳು ಮಾಡ್ದೆ. ಶಿಕ್ಕಂಡಿನ ಮುಂದೆ ಇಟ್ಕೊಂಡು ಅರ್ಜುನ ಬೀಚ್ ಮಾಡ್ಕೊಂಡಾಗೆ ಹೇಳಿ ತರ ಹೆಂಗಸನ್ನ ಮುಂದೆ ಇಟ್ಕೊಂಡು ನನ್ನ ಹತ್ರ ಸಾಲ ತಗೊಂಡೆ. ಇವತ್ತು ನೀ ತಪ್ಪು ಮಾಡದೆ ಇದ್ದಿದ್ರೆ ಅವ್ರುಗಳು ಅನ್ಭವಿಸ್ತಿರ್ಲಿಲ್ಲ. ಏಯ್, ನಿನಗೆ ನಿಜವಾಗ್ಲೂ ಧೈರ್ಯ ಇದ್ದಿದ್ರೆ ನೇರವಾಗಿ ನನ್ನ ಜೊತೆ ಜಗಳ ಮಾಡ್ಬೇಕಿತ್ತು. ಅದನ್ನ ಬಿಟ್ಟು ನನ್ನ ತಂಗಿಗೆ ಮೋಸ ಮಾಡಿ ನಿನ್ನ ತಾಯಿ ಮೇಲೆ ದ್ವೇಷ ಸಾಧಿಸ್ತಾ ಇದೆಯಲ್ಲ ನೀನು. ಹೆಂಗಸ್ರ ಮೇಲೆ ಕೋಪ ಮಾಡ್ಕೋತಿಯಲ್ಲೋ, ಗಂಡಸೇನೋ ನೀನು. ಕಾಲ್ಗೆ ಉದ್ದಾಗ್ತಿದೆ. ಸಾಕ್ಷಿ ಗಂಡ ಅನ್ನೋ ಒಂದೇ ಕಾರಣಕ್ಕೆ ಸುಮ್ಮನೆ ಬಿಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಬಲಿ ತಗೊಂಡ್ಬಿಡ್ತಿದ್ದೆ. ಹೌದಾ? ಧೈರ್ಯ ಇದ್ರೆ ಮುಟ್ಟು ನೋಡ್ತೀನಿ, ಮುಟ್ಟೋ. ಇವತ್ತು ನನ್ನ ಹೆಂಡ್ತಿನ ಆಸ್ಪತ್ರೆಗೆ ಕರ್ಕೊಂಡು ಬಂದು ಅವಳು ಪ್ರಾಣ ಉಳಿಸಿದ್ಯಾ. ಜಗಳ ಬೇಡ, ಹೊರಟು ಬಿಡು. ನನ್ನ ನಿನ್ನ ದ್ವೇಷ ಸಾಯೋವರೆಗೂ ಇರುತ್ತೆ. ಕಂಟಿನ್ಯೂ ಮಾಡೋಣ. ಥ್ಯಾಂಕ್ ಯು ವೆರಿ ಮಚ್. ಸೆಂಟಿಮೆಂಟಲ್ ಡೈಲಾಗ್ ಹೇಳಿ ಇವತ್ತು ಬಚಾವಾದೆ. ಒಂಟಿಯಾಗಿ ಸಿಗು, ಕೈಮಾನೆ.